ವೀಕ್ಷಕ ಬಾಂಧವರಿಗೆಲ್ಲ ಶರಣ ಶರಣಾರ್ಥಿಗಳು. ನಾನು ಸಂಗೈ ಸ್ವಾಮಿ ಮಹಾಶಿವಯೋಗಿ ಶಿವಪ್ಪಯ್ಯ ಧನಬಲಾಶ್ರಮ ಧಾರವಾಡದಿಂದ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ಬಿಳಿಮುಟ್ಟು ಹೋಗಿರ್ತೈತೆ, ಕೆಲವರಿಗೆ ಸ್ಮೆಲ್ ಇರೋಂಗಿಲ್ಲ, ಅದು ಅಂಥದ ಬಿಳಿಮುಟ್ಟು ಹೋಗಿರ್ತೈತೆ. ಸ್ಮೆಲ್ ಇರೋದು ಬೇರೆ, ಮತ್ತು ಅದಕ್ಕೆ ಬೇರೆ ಅವ್ರು ಮಾಡಬೇಕು, ಅದಕ್ಕೆ ಬೇರೆ ಅಂತಾರೆ. ಅದಕ್ಕೆ ಏನು ಬಿಳಿಮುಟ್ಟು, ಅದಕ್ಕೆ ಸ್ಮೆಲ್ ಇರ್ತಪ್ಪ ಅಂದ್ರೆ ಬೇರೆ, ಮತ್ತು ಸ್ಮೆಲ್ ಇರಲಿಕ್ಕಂದ್ರೆ ಬೇರೆ. ಇದು ಬರೀ ಸ್ಮೆಲ್ ಇರೋಂಗಿಲ್ಲ, ಅದು ಹೆಣ್ಮಕ್ಳಿಗೆ ಭಾಳ ಹೋಗಿರ್ತೈತೆ ಬಿಳಿಮುಟ್ಟು. ಹೆಣ್ಮಕ್ಳಿಗೇನೆ ಜಾಸ್ತಿ ಹೋಗಿರ್ತೈತೆ. ಅದಕ್ಕೆ ಈ ಬಿಳಿಮುಟ್ಟು ಹೋಗೋದಕ್ಕೆ ನಿಂದ್ರಿಸಕ್ಕೆ ಏನು ಮನೆ ಮದ್ದು ಮಾಹಿತಿ ನಿಮ್ಗೆ ಹೇಳ್ತೀನಿ ನಾನು. ಅದಕ್ಕೆ ಪೂರ್ವದೊಳಗೆ ನೀವೇನು ಮಾಡ್ಬೇಕಂದ್ರೆ, ಸಬ್ಸ್ಕ್ರೈಬ್ ಮಾಡಬೇಕು, ಲೈಕ್ ಮಾಡಬೇಕು, ಶೇರ್ ಮಾಡಿ ನನಗೆ ಹುರುಪು ತುಂಬಬೇಕಂತೇಳಿ ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೀನಿ. ಮತ್ತು ನಮ್ಮ ಆಶ್ರಮದ ಮೂಲ ಉದ್ದೇಶ ಏನಪ್ಪ ಅಂದ್ರೆ, ನಿಮಗೆ ನೀವೇ ವೈದ್ಯರಾಗಬೇಕು, ನಿಮ್ಮ ಅಡುಗೆ ಮನೆ ನಿಮ್ಮ ಔಷಧಾಲಯ ಆಗಬೇಕು ಅನ್ನೋದು ನಮ್ಮ ಆಶ್ರಮದ ಮೂಲ ಉದ್ದೇಶ. ಏನು ರೀ ಹೇಳಿದ ತಕ್ಷಣ ಸರಳ ಇಷ್ಟ ಅದರಲ್ಲಿ ಅಂತೀರಿ ನೀವು, ಅಷ್ಟು ಸರಳ ಹೇಳ್ತೀನಿ ನಾನು. ಏನು ಎಲ್ಲ ನೀವು ಸಿಗುವಂಥವನ್ನ ಗೊತ್ತಿರುವಂಥವನ್ನ ಹೇಳ್ತೀನಿ ನಾನು. ಏನು ದಾಸವಾಳದ ಹೂವು, ಹೂವು ದಾಸವಾಳದ ಹೂವು ಬಿಳಿದು ಸಿಕ್ಕರಂತ ಭಾಳ ಒಳ್ಳೆಯದು. ಸಿಗಲಿಲ್ಲ ಅಂದ್ರೆ ಮತ್ತೆ ಇನ್ನೇನು ಮಾಡೋಕ್ಕಾಗೋಲ್ಲ. ಒಂದೆರಡು ಹೂವು ತೊಗೋಬೇಕು, ಒಂದೆರಡು ಹೂವು ತೊಗೊಂಡು ಅದನ್ನು ಜಜ್ಜಿ ಪೇಸ್ಟ್ ಮಾಡಬೇಕು. ಎರಡು ಹೂವನ್ನು ಜಜ್ಜಿ ಪೇಸ್ಟ್ ಮಾಡಬೇಕು. ಮಾಡಿ ಈ ಹಂಚಿನಾಗೆ ಹಾಕಿ ಒಲೆ ಮೇಲೆ ಇಟ್ಟು ಅದಕ್ಕೆ ತುಪ್ಪ ಹಾಕಬೇಕು. ತುಪ್ಪ ಹಾಕಿ ಫ್ರೈ ಮಾಡಬೇಕು, ಫ್ರೈ ಅಂತಾರಲ್ಲ ಆ ಥರ ಫ್ರೈ ಮಾಡಬೇಕು. ಏನು ಆ ಪೇಸ್ಟನ್ನ ಫ್ರೈ ಮಾಡಿ ಅದಕ್ಕೆ ಆ ಒಂದು ಗ್ಲಾಸು ದೇಶಿ ಹೆಚ್ಚಿಬಿಟ್ಟು ಹಾಲು ತೊಗೋಬೇಕು. ಒಂದು ಗ್ಲಾಸು ದೇಶಿ ಹೆಚ್ಚಿಬಿಟ್ಟು ಹಾಲು ಅದಕ್ಕೆ ಅದನ್ನು ಹಾಕಬೇಕು. ಏನು ಈ ಫ್ರೈ ಮಾಡಿರ್ತಾರೆ ತುಪ್ಪದಾಗ, ಫ್ರೈ ಮಾಡಿರ್ತಾರೆ ದೇಶಿ ಹೆಚ್ಚಿಬಿಟ್ಟು ತುಪ್ಪದಾಗ ಫ್ರೈ ಮಾಡಬೇಕು ಅಂತ ಅದನ್ನು ಅದಕ್ಕೆ ಹಾಕಬೇಕು. ಹಾಕಿ ಬೆಳಿಗ್ಗೆ ಖಾಲಿ ಹೊಟ್ಟೆ ಕುಡಿಬೇಕು. ಏನು ರೀ 21 ದಿನ ಕುಡಿಬೇಕು. ಸರಳ ಐತದು, ಏನು ಯಾವುದು ಸೈಡ್ ಎಫೆಕ್ಟ್ ಇಲ್ಲ, ಏನಿಲ್ಲ, ಏನು ಇಲ್ಲ, ಏನೇನು ಇಲ್ಲ, ತ್ರಾಸಿಲ್ಲಪ್ಪ. ಇದು ಸರಳ ಐತಿ, ತಾಯಿಗಳ ಮಾಡಿ ಇದ್ರ ಉಪಯೋಗ ತೊಗೊರಿ ಅಂತೇಳಿ ನಿಮ್ಮಲ್ಲಿ ಕಳಕಳಿ ಪ್ರಾರ್ಥನೆ ಮಾಡ್ತೀನಿ ನಾನು. ಸರಳ ದಾಸವಾಳದ ಹೂವು ಅಂತೂ ಸಿಗ್ತವೆ ನಿಮಗೆ. ಒಂದೆರಡು ಹೂವು ತೊಗೊರಿ, ಜದ್ರಿ, ಪೇಸ್ಟ್ ಮಾಡಿರಿ. ಏನು ರೀ ತುಪ್ಪದಾಗ ಹಾಕಿ, ತುಪ್ಪ ಹಾಕಿರಿ, ಹಂಚಿರಿ, ತುಪ್ಪ ಹಾಕಿರಿ, ಹಾಕಿ ಇದನ್ನು ಫ್ರೈ ಮಾಡಿರಿ. ಹುರಿತಾರಲ್ಲ ಚಟ್ನಿ ಪೇಸ್ಟ್ ತಯಾರು ಮಾಡಿರ್ತಾರಲ್ಲ ಆ ಪೇಸ್ಟ್ ಹುರಿರಿ. ದೇಶಿ ಹಚ್ಚಿಕೊಂಡು ಒಂದು ಗ್ಲಾಸು ಹಾಲು ತೊಗೊರಿ. ಇದು ನಮ್ಮ ಬಿಸಿ ಹಾಲು, ಊರು ಬೆಚ್ಚಗೆ ಹಾಲು ತೊಗೊಂಡು ಅದಕ್ಕೆ ಹಾಕಿರಿ. ಹಾಕಿ ಬೆಳಗ್ಗೆ ಖಾಲಿ ಹೊಟ್ಟೆಗೆ ಸೇವನೆ ಮಾಡಬೇಕು ಒಂದೇ ಸರಿ, ದಿನಕ್ಕೆ ಒಂದೇ ಸರಿ. ಇದನ್ನು ಎಷ್ಟು ದಿನ ಮಾಡಬೇಕು? 21 ದಿನ. ಕನಿಷ್ಠ 14 ದಿನದಿಂದ 21 ದಿನ ಮಾಡಬೇಕು. 22 ಹೂವು 21 ಹೂವು ಆಗಕ್ಕೆ 21 ಚಮಚ ಇಟ್ಟು ತುಪ್ಪ ಏನು 21 ಗ್ಲಾಸ್ ನೀರು ಆ ಹಾಲು ದೇಶಿ ಹೆಚ್ಚಿನ ಹಾಲು ಅಷ್ಟೇ ಮಾಡಿದ್ರೆ ಸಾಕು. ಸರಳ ಇದ್ದರು ಮಾಡಿ ಇದ್ರ ಉಪಯೋಗ ತೊಗೊಂಡು ಹೆಣ್ಮಕ್ಳಿಗೆ ಎಸ್ಪೆಷಲಿ ಹೆಣ್ಮಕ್ಳಿಗೆ ಹೋಗಿರ್ತೈತೆ ಬಿಳಿಪುಟ್ಟು. ಬಿಳಿ ವೈಟ್ ಡಿಸ್ಚಾರ್ಜ್ ಅಂತಾರೆ ಅದಕ್ಕೆ ಇಂಗ್ಲೀಷ್ನಾಗೆ, ವೈಟ್ ಡಿಸ್ಚಾರ್ಜ್ ಅಂತಾರೆ ಅದಕ್ಕೆ. ಅದನ್ನು ಸ್ಟಾಪ್ ಆಗಿಬಿಡ್ತೈತೆ. ಏನು ಅದ್ಭುತವಾಗಿ ಕೆಲಸ ಮಾಡ್ತಿದ್ರು ಮಾಡಿ ಇದ್ರ ಉಪಯೋಗ ತೊಗೊಂಡ್ರೆ ಅದು ಕಮೆಂಟ್ ಮಾಡಿ ತಿಳಿಸಿದ್ರೆ ಅದು ತಿಳಿಸ್ಬೇಕಾಗಿ ತಮ್ಮನೆ ಕಳಕಳಿ ಪ್ರಾರ್ಥನೆ. ಅಥವಾ ಹೈಸ್ ಮೆಸೇಜ್ ಕಳಿಸ್ರಿ ಸಾಕು ನನಗೆ, ಅದ ತೊಂದರೆ. ಏನು ವಯಸ್ಸು ಮೆಚ್ಚಿದ ಕೆಲಸ ತಾಯಿಗಳ ನೀವು ಮಾಡ್ಕೋಬೇಕು, ನಿಮ್ಗೆ ಇದು ಭಾಳ ಉಪಯೋಗ ಬೀಳ್ತೈತೆ. ತಾಯಿ ಮಾಡಿರಿ, ಮಾಡಿದ್ರು ಉಪಯೋಗ ತೊಗೊರಿ ವಾ ಅಂತ ಹೇಳ್ತೀನಿ ನಾನು. ಮತ್ತು ನಮ್ಮ ಆಶ್ರಮದ ಸ್ಲೋಗನ್ ಐತಲ್ಲ, ರೈತನೇ ರಾಜ, ರೈತನೇ ಕುಬೇರ, ರೈತನೇ ಮಹಾರಾಜ. ಇದು ಗಳಿಕೆ ಆಶ್ರಮ ಅಲ್ಲವಯ್ಯ, ಬಳಕೆ ಆಶ್ರಮ. ಮತ್ತು ಇಂಥದ ಮಾಹಿತಿ ತೊಗೊಂಡು ಬಿಟ್ಟೈಕಿನಿ. ಅಲ್ಲಿವರೆಗೂ ನನ್ನ ಶರಣ ಶರಣಾರ್ಥಿಗಳು.